ಕೊಡ ಮಾಡಿದ್ಯಾರು ಇದು ಮತ್ತೆ ಸುಪ್ರೀಂ ಕೋರ್ಟ್ ಕೊಟ್ಟಿರತಕ್ಕಂತಹ ನ್ಯಾಯಾಲಯ ನಾವೆಲ್ಲರೂ ಕೂಡ ತಲೆಬಾಗಿ ಅದನ್ನು ಸ್ವಾಗತಿಸಬೇಕು, ಅದಕ್ಕೆ ಅನುಕೂಲವಾದ ರೀತಿಯಲ್ಲಿ ನಾವೆಲ್ಲರೂ ನಡ್ಕೋಬೇಕು. ಆ ಭೂಮಿ ಯಾ ಮೂಲ ಒಡೆತನ ಯಾರಲ್ಲಿ ಇತ್ತು, ಅಲ್ಲಿಂದ ಇಂತಹ ದೊಂಬಿ ಗಲಾಟೆಯಲ್ಲಿ ಎದ್ದು ಓಡಿದವರಿಗೆ ಮತ್ತೆ ಪುನಃ ಅವರ ಸ್ಥಾನ ಅದು ಸಿಗುವಂತಹದ್ದು ಅದು ಯುಕ್ತವೇ ಆಗಿದೆ. ಹಾಗಾಗಿ ಅವರೆಲ್ಲರೂ ಕೂಡ ಅಲ್ಲಿ ಮರುಪ್ರತಿಷ್ಠೆ ಆಗಬೇಕು, ದೊರಕಬೇಕು. ಅನ್ನುವರು ಅವರ ಮುಗಿದ ನೇರಕ್ಕೆ ಅಂತ ಆಗ್ತಾರೆ. ಯಾವಾಗ ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಿರತಕ್ಕಂಥ ತೀರ್ಪನ್ನು ಒಂದು ಮಾರ್ಗದರ್ಶನವನ್ನು ಈ ರೀತಿ ಅಂತಾರೆ ಅಂತಂದರೆ ಅದು ಅರ್ಥಶೂನ್ಯವಾದದ್ದು, ಅದು ಯಾರು ಕೂಡ ಕಿವಿ ಮೇಲೆ ಹಾಕ್ಕೊಳ್ಬೇಕಾಗಿಲ್ಲ. ಬಿಜೆಪಿ ಪ್ರಣಾಳಿಕೆ ಮಾತ್ರ ಅದು ನಮ್ಮ ದೇಶದ ಎಲ್ಲರ ಭಾರತೀಯರ ಕನಸಾಗಿತ್ತು. ಹಾಗಾಗಿ 500 ವರ್ಷಗಳ ಹೋರಾಟ ಅಂತಂದರೆ ಅದು ಸಾಮಾನ್ಯದ ಕನಸಲ್ಲ. ಹಾಗಾಗಿ ಅದನ್ನು ಯಾವುದೇ ಪಕ್ಷ ಬೆಂಬಲಿಸಿದ್ರು ಕೂಡ ನಾವು ಅದನ್ನು ಸ್ವೀಕರಿಸಬೇಕು. ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸುದ್ದಿಗಳ ಅಪ್ಡೇಟ್ಸ್ಗಾಗಿ ವಿಸ್ತಾರ ಆ್ಯಪ್ ಡೌನ್ಲೋಡ್ ಮಾಡಿ.